ಹಲವು ದಯವಿಟ್ಟು ಒಂದು ಮೂರು
ನೀನು ತಮ್ಮ ಚಿಂಚಲ ಸೂರ್ಯಕ್ಕೆ ಕರಿಲಿಕ್ಕೆ ಬಂದಿಲ್ಲ, ನನ್ನ ಕಾಣಲಿಕ್ಕೆ ಬಂದೀವಿ. ಹಿಂದೊಂದ ಕಾಲದಲ್ಲಿ ಆಗಾದರೂ ಚಿಕ್ಕಂದಿನೊಳಗಿದ್ದಾಗ ಕಾಲಿನ ಕುರಿ ಹಾಲ ಮರಿ ಕುಡಿದ ಎಂದನಾಗ್ಯದ ನಾನು ಉಳುವಿಲ್ಲಂದಾಗ ಗುರುದೇವನ ಸಿದ್ಧನ ಸ್ತೋತ್ರವನ್ನು ಮಾಡಿದಾಗ ಗುರು ತೋರಿಸಿದ ದಾರಿಯನ್ನು ಕುರಿ ಹಿಂಡಿನೊಳಗೆ ಕಂಚಬೋಳ ಸುಬಿಡಿ ಹಿಂಡಿ ತಮ್ಮದ ಹಾಲು ಉಳಿಸ್ತಾ ಹಿಂಡ ಮಾಯಮ್ಮ ಅಂದಾಗ ಗುರುವಿನ ಆಜ್ಞೆಯದಂತೆ ಹಿಂಡಿ ಆಗಾದರೂ ಉಳಿಸೀನಿ. ಈಗಾದರೂ ಅದೇ ಕಂಚಗಳು ಸುಬಿಡಿ ಹಾಲಾದರೂ ತಗೊಂಡು ಬರ್ತೀನಿ ತಮ್ಮ, ತಗೊಂಡು ಬಂದಿದ್ದೆ ಊಟ ಮಾಡಕ ತೋದಿರಣ್ಣ. ಆಗಲಿ ಆಗಲೇಕ ಎಲ್ಲೋ ಹಾಲನ್ನು ಬೇಡಿ ಮನವನ್ನು ದುರುಸು ಮಾಡಿ ಕೊಟ್ಟ ನನ್ನ ತಮ್ಮನಿಗಾಗಿ ಹಾಲಾದರೂ ಕೊಡುತ್ತಾಯಿ. ನೀ ಹಾಲನಾದರೂ ನಿನ್ನ ತಪ್ಪನಿಗೆ ಅದು ನನಗೆ ಬರುವ ಸಾಧ್ಯವನ್ನು ಮಾಯಮ್ಮ. ಏನು ಚಾದ ಬೇಡುತ್ತೀವಿ ಬೇಡ ಕುಡಿ ನಿನಗ ಬೇಡಿದ್ದ ಚಾದಾದರೂ ಕೊಡುವೆ, ನಿನಗ ಮಾನಾದರೂ ಕೊಡುವೆ. ಮುಳ್ಳಾನ ಕರೆಸಬಾರದು, ನನ್ನ ಕೊರಳಿಗೆ ಚೂರು ಹಚ್ಚಬಾರದು. ಪ್ರತಿ ವರ್ಷ ದೀಪಾವಳಿ ಹಬ್ಬದ ದಿವಸ ನಿನ್ನ ತಮ್ಮನ ಪೂಜೆ ಆಗಲಿ, ಪಾಡ ದಿವಸ ನನ್ನ ಪೂಜೆ ಆಗಲಿ. ದೊಡ್ಡಿ ಲಕ್ಷ್ಮಿ ಎಂದು ನಾಮಕರಣ ಮಾಡಿದರೆ ನನ್ನ ಹಾಲನ್ನಾದರೂ ಕೊಡುತ್ತೇನೆ ಮಾಯಮ್ಮ. ಏನು ಕುಡಿ ಸೂರ್ಯ ಚಂದ್ರ ಇರುವವರಿಗೆ ನೆಲವನ್ನ ಗಂಗೆ ಹರಿಯವರಿಗೆ ಅಜರಾಮವಾಗಿ ನಿನಗ ಚಾದಾದರೂ ಕೊಟ್ಟೆನು, ಮಾನಾದರೂ ಕೊಟ್ಟೆನು. ದೀಪಾವಳಿ ಹಬ್ಬದ ದಿನ ಮನಿ ಹೆಣ್ಣು ಮಗಳನ್ನು ಕರೆಸಿ ತುಂಬಿದ ಗಲವನ್ನು ಮಾಡಿಸಿ ಬಂದಿ ಒಳಗೆ ನಿನ್ನ ನಾಮಕರಣವನ್ನು ಇಳಿಸಿ ಸೀರೆಯನ್ನು ಏರಿಸಿ ನಿನ್ನ ಮುಂದೆ ಕುಂದರಿಸಿ ಊಟನ್ನು ಮಾಡಿಸಿ ನಿನಗೆ ಚಾದಾದರೂ ಕೊಡುತ್ತೀನಿ ತಾಯಿ. ಹಾಲಿಗಾಗಿ ನಿನಗೆ ಮಾನಾದರೂ ಕೊಡ್ತೀನಿ. ಆಗಲೇ ಆಗಲೇ ಮಾಯಮ್ಮ, ನಿನ್ನ ಮಾತಿನಂತೆ ನನ್ನ ಹಾಲನ್ನಾದರೂ ತೆಗೆದುಕೊಂಡು ಹೋಗು ಮಾಯಮ್ಮ. ಹಲೋ ಏನು ತಮ್ಮ ಕಾಡ ರುದ್ರ ಭೂಮಿ ಕೊದಲಿಗೆ ನಂದನ ಬಲವನ ಹಸಿಗೂಸಿನ ತಂದು ಅಂಗಾಲ ತೊಳೆದು ಹಳ್ಳಿಲಿ ಹಾಲಾಕಿ ಬಳ್ಳಿಲೆ ಬೆಣ್ಣೆ ತಿನಿಸು. ಅಂಗಾಲ ಹೊಲಸ ಮಾಡಿದರೆ ಬಾಯಿ ಮುಸುರಿ ಮಾಡಿದರೆ ತೊಳೆದು ಉದ್ದಿ ಸ್ವಚ್ಛ ಮಾಡಿ ನಿನಗೆ ಚಿಕ್ಕಂದಿನೊಳಗಿಟ್ಟೀನಿ. ಏನು ತಮ್ಮ ಈಗಾದರೂ ಇನ್ನೂ ನಿನ್ನ ಮೊದಲಿನ ಚಿಕ್ಕಂದಿ ಸಭವನ್ನು ಬಿಟ್ಟಿಲ್ಲಲ್ಲ ತಮ್ಮ. ಆದರಾಗಲಿ ತಮ್ಮ ಅಕ್ಕನ ಮ್ಯಾಗ ಶಣವ ಹಠವನ್ನು ಮಾಡಿ ಈಗಾದರೂ ನನ್ನ ಅಕ್ಕ ನಾನು ಬಾಯಿ ಹೊಲಸ ಮಾಡಿಕೊಂಡ್ರೆ ಕೈ ಹೊಲಸ ಮಾಡಿಕೊಂಡ್ರೆ ಅಕ್ಕ ಸಂಸಾರ ಮಾಡ್ತಾಳೋ ನಿಲ್ಲೋ. ತಮ್ಮನ ಮ್ಯಾಗ ಕಾಳಜಿ ಹಾಳಾದನು ಇಲ್ಲ ಅನ್ನುವಂತ ಮನಸ್ಸು ನೋಡುವಂತ ಮಾತವ ನೋಡ್ತಲೋ ಬೇರಣ್ಣ ಮನಸ್ಸು ನೋಡ್ಲಿಕ್ಕತ್ತೀವಿ. ಆದರೂ ತಮ್ಮ ನನ್ನ ಮನಸ್ಸು ಬರಕಾಗಿಲ್ಲ, ನಿನ್ನ ಬಿಟ್ಟರೆ ನನಗೆ ಯಾರ್ಯಾರೂ ಇಲ್ಲ. ಈಗಿಂದೀಗ ಯಾರೋ ಹೆಂಗಿಂದ
ಖರ್ಚು ಮಾಡ್ತೀನಿ. ಗುರುವಿನ ಹರಕೆಯನ್ನು ಅತಿ ವಿಜೃಂಭಣೆಯಿಂದ ಮಾಡಿ ಮುಗಿಸುನು, ಗುರುವಿನ ಕರೆಸುನು. ಆದರೂ ಗುರುವಿನ ಹಬ್ಬ ಮುಗಿಸುನು, ನಡೀತಮ್ಮ ಹೋಗುನು. ಆಗಲೇ ಆಗಲೇ ನಡೆಯಕ Hallelujah.